ಇವತ್ತು ನನ್ನ ಕ್ಷೇತ್ರದಲ್ಲಿ ಎಲ್ಲ ಸಮಾಜದ ಗುರುಗಳಿಗೆ ಕರೆಸಿ ಅವ್ರನ್ನ ಒಂದು ರೇಷನ್ ಕಿಟ್ ಆಮೇಲೆ 5,000 ರೂಪಾಯಿ ಸಣ್ಣ ಕಾಣಿಕೆ ಅದು 5,000 ರೂಪಾಯಿ ಆಮೇಲೆ ಸ್ಟೀಮರ್ ಕೊಟ್ಟಿದ್ದೀನಿ ಸ್ಟೀಮರ್ ಕೊಡೋ ಕಾರಣ ಅಂದರೆ ಇವರೆಲ್ಲ ದೇವ್ರ ಹತ್ರದಲ್ಲಿರ್ತಾರೆ ಏನೋ ಹಿಂದೂ ಸಮಾಜದ ಅರ್ಚಕರು ಯಾವಾಗಲೂ ದೇವಸ್ಥಾನದಲ್ಲಿರ್ತಾರೆ ಅವರು ನಮ್ಮ ಮಸೀದಿ ಮೌಜನ್ ಮತ್ತು ಇಮಾಮು ಅವರು ಮಸೀದಿಯಲ್ಲಿರ್ತಾರೆ ನಮ್ಮ ಜೈನ ಸಮಾಜ ಸ್ವಾಮೀಜಿಗಳು ಬಂದಿದ್ದು ಅವರು ದೇವಸ್ಥಾನಗಳಲ್ಲಿರ್ತಾರೆ ಆಮೇಲೆ ಕ್ರಿಶ್ಚಿಯನ್ ಫಾದರ್ಗಳು ಬಂದಿದ್ದು ಅವರು ಏನಿರ್ತಾರೆ ಚರ್ಚಲ್ಲೇ ಇರ್ತಾರೆ ಆಮೇಲೆ ಸರ್ದಾರ್ಜಿ ಗುರು ಗುರುದ್ವಾರದಲ್ಲಿ ಅವರು ದೇವ್ರ ಹತ್ರದಲ್ಲಿರ್ತಾರೆ ಅವರೆಲ್ಲ ಆರೋಗ್ಯ ಆಗಿರಲಿ ಅಂತ ಹೇಳಿಬಿಟ್ಟು ಏನಕ್ಕೆಂದರೆ ಅವ್ರು ದೇವ್ರ ಹತ್ರದಲ್ಲಿರ್ತಾರೆ ಆವಾಗವಾಗ ಪೂಜೆ ಮಾಡ್ತಾ ಇರ್ತಾರೆ ಈ ಕೊರೋನಾ ಬೇಗ ಹೋಗಲಿ ಅಂತ ಭಗವಂತ ಅಂತ ಪ್ರಾರ್ಥನೆ ಮಾಡಲಿ ಅಂತ ಹೇಳಿಬಿಟ್ಟು ಅವ್ರಿಗೆ ಅದ್ರ ಜೊತೆ ಒಂದು ಸ್ಟೀಮು ಕೊಟ್ಟಿದ್ದೀನಿ ನಾನು ಸ್ಟೀಮು ಆಮೇಲೆ ಒಂದು ಮಾಸ್ಕ್ ಸ್ಯಾನಿಟೈಸರ್ ಒಂದು ಸ್ವೀಟ್ ಡಬ್ಬ ಕೊಟ್ಟಿದ್ದೀನಿ ಎಲ್ಲ ನಮ್ಮ ಕ್ಷೇತ್ರದ್ದು ಎಲ್ಲ ಆಲ್ ದೇವಸ್ಥಾನಗಳು ಎಲ್ಲ ಮಸೀದಿಗಳು ಎಲ್ಲ ಚರ್ಚ್ಗಳು ಎಲ್ಲ ನಮ್ಮ ಜೈನ ಸಮಾಜದ ದೇವಸ್ಥಾನಗಳು ಆಮೇಲೆ ನಮ್ಮಲ್ಲಿ ಏನಾಗಿತ್ತು ಇಲ್ಲಿ ಗುರುದ್ವಾರ ಇಲ್ಲ ನಮ್ಮ ಸಿಖ್ ಸಮಾಜದ್ದು ಗುರುದ್ವಾರ ಇಲ್ಲಿಲ್ಲ ಅವ್ರು ಬಿಟ್ಟು ಹೆಂಗೆ ಮಾಡೋದಂತ ಹೇಳಿಬಿಟ್ಟು ನಮ್ಮ ಸ್ನೇಹಿತರಿಗೆ ರಿಕ್ವೆಸ್ಟ್ ಮಾಡಿಬಿಟ್ಟು ನಾನು ನಮ್ಮ ಜಯನಗರಿಂದನೂ ಮತ್ತು ನಮ್ಮ ಹಲ್ಸೂರಿಂದ ಗುರುದ್ವಾರ ಇದ್ದಾರಲ್ಲ ಅಲ್ಲಿಂದ ನಮ್ಮ ಸರ್ದಾರ್ಜಿ ಗುರುಗಳನ್ನ ಕರೆಸಿ ಅವ್ರನ್ನೂ 5,000 ರೂಪಾಯಿ ರೇಷನ್ ಕಿಟ್ ಮತ್ತು ಒಂದು ಸ್ಯಾನಿಟೈಸರ್ ಮತ್ತು ಒಂದು ಮಾಸ್ಕ್ ಮತ್ತು ಸ್ಟೀಮ್ ಒಂದು ಡಬ್ಬ ಸ್ವೀಟ್ ಕೊಟ್ಟಿದ್ದೀನಿ ಇದು ಟೋಟಲ್ 380 ಜನ ನನ್ನ ಕ್ಷೇತ್ರದ ಎಲ್ಲರೂ ಇದರಲ್ಲಿ ಮುಜರಾ ಡಿಪಾರ್ಟ್ಮೆಂಟ್ ಇದೆ ಮುಜರಾ ಡಿಪಾರ್ಟ್ಮೆಂಟ್ ಬಿಟ್ಟು ಮಾಡಿಲ್ಲ ನಾನು ಮುಜರಾ ಡಿಪಾರ್ಟ್ಮೆಂಟಲ್ಲಿದ್ದಾರೆ ಮಸೀದಿಯವರು ವಕ್ಫ್ ಬೋರ್ಡಿಂದ ಸರ್ಕಾರ ವತಿಯಿಂದ ಅವ್ರಿಗೇನೋ 300 ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೂ ಸೇರಿಸ್ಕೊಂಡೆ ಇಲ್ಲ ಯಾರಿಗೂ ಬಿಡೋದು ಬೇಡ ಅಂತ ಏನಕ್ಕಂದರೆ ಜನಗಳು ಇವತ್ತು ಕಷ್ಟದಲ್ಲಿದ್ದಾರೆ ಈ ಸರ್ಕಾರ ಕೆಲಸ ಮಾಡಬೇಕಾಗಿತ್ತು ಈಗ ಸರ್ಕಾರ ಲಾಕ್ಡೌನ್ ಮಾಡಿದ್ದಾರೆ ಈಗ ಸರ್ಕಾರ ಲಾಕ್ಡೌನ್ ಮಾಡಿಬಿಟ್ಟು ಏನು ಮಾಡಿದ್ದಾರೆ ಈಗ ಬರೇ ಮುಜರಾ ಡಿಪಾರ್ಟ್ಮೆಂಟಲ್ಲಿರೋರು ಸ್ವಾಮಿ ಅರ್ಚಕರನ್ನ 3 ತಿಂಗಳು ಸ್ಯಾಲರಿ ಕೊಡಬೇಕು ಮತ್ತು ರೇಷನ್ ಕೊಡಬೇಕಂತ ತೀರ್ಮಾನ ಮಾಡಿದರು 1,200 ಕೋಟಿ ಫಸ್ಟ್ ಪ್ಯಾಕೇಜಲ್ಲಿ ಎರಡನೇ ಪ್ಯಾಕೇಜಲ್ಲಿ 500 ಕೋಟಿದಲ್ಲಿ ಏನು ಮಾಡಿದ್ದಾರೆ ನೀವು ಮಸೀದಿ ವಕ್ಫ್ ಬೋರ್ಡಲ್ಲಿರೋದು ಮಸೀದಿ ಮೌಜನ್ಗಳಿಗೆ 300 ರೂಪಾಯಿ ಕೊಡಬೇಕಂತ ಘೋಷಣೆ ಮಾಡಿದ್ದಾರೆ ಈಗ ಬೇರೆ ಪ್ರೈವೇಟಲ್ಲಿ ಎಲ್ಲೋಗಬೇಕು ಬೇರೆ ಸಮಾಜ ಎಲ್ಲೋಗಬೇಕು ಈಗ ಕ್ರೈಸ್ತ ಸಮಾಜ ಎಲ್ಲೋಗಬೇಕು ಸಿಖ್ ಸಮಾಜ ಎಲ್ಲೋಗಬೇಕು ಅವ್ರಿಗೆ ಏನಕ್ಕೆ ಬಿಟ್ಟಿದ್ದಾರೆ ಆಮೇಲೆ ಬರೀ ಇವ್ರು ಮುಜರಾ ಡಿಪಾರ್ಟ್ಮೆಂಟು ವಕ್ದು ಮಾಡಿದಾರಲ್ಲ ಈಗ ಬೇರೆ ಸಣ್ಣ ಪುಟ್ಟ ದೇವಸ್ಥಾನ ಇದೆ ನೀವು ಬಂದಿರೋ ನೋಡಿರ್ಬೋದು ನನ್ನ ಗಣೇಶನ ದೇವಸ್ಥಾನ 4-5 ಜನ ಸ್ವಾಮೀಜಿಗಳದು ಪಾಪ ಊಟಕ್ಕೆ ಊಟ ಇಲ್ಲ ಅವ್ರಿಗೆ ಅಂತ ಅವ್ರನ್ನ ಸರ್ಕಾರ ಘೋಷಣೆ ಮಾಡ್ಬೇಕು ತಾನೆ ಎಲ್ಲರಿಗೂ ಕೊಡ್ಬೇಕು ತಾನೆ ಎಲ್ಲ ಒಂದೇ ಬರೀ ವಕ್ಫ್ ಬೋರ್ಡ್ಗೆ ಮುಜರಾ ಡಿಪಾರ್ಟ್ಮೆಂಟ್ ಕೊಟ್ಟರೆ ಸಾಲದು ಅದು ನೋಡಿ ನಾನೇನು ಮಾಡಿದೆ ನನ್ನ ಕ್ಷೇತ್ರದ್ದು ಎಲ್ಲ ಎಲ್ಲ ದೇವಸ್ಥಾನಗಳು ಎಲ್ಲ ಮಸೀದಿಗಳು ಎಲ್ಲ ಚರ್ಚ್ಗಳು ಎಲ್ಲ ಜೈನ ಸಮಾಜದ ದೇವಸ್ಥಾನಗಳು ಆಮೇಲೆ ಸಿಖ್ ಸಮಾಜವ್ರಿಗೆ ಏನಿಗೆ ಅಂದರೆ ಇದೊಂದು ಮೆಸೇಜ್ ಕೊಡೋಕ್ಕೆ ನಾವೆಲ್ಲ ಒಗಟ್ಟಾಗಿದ್ದೀವಿ ಒಂದಾಗಿದ್ದೀವಿ ಅಂತ ಇನ್ನೊಂದು ನನ್ನ ಇಂಟೆನ್ಷನ್ ಏನಂದರೆ ಎಲ್ಲ ಸ್ವಾಮೀಜಿಗಳು ಒಂದೇ ವೇದಿಕೆ ಮೇಲೆ ನಿಂತ್ಕೊಂಡು ಇದಾಗಷ್ಟು ಬೇಗ ಈ ಕೊರೋನಾ ಹೋಗ್ಲಪ್ಪ ಅಂತ ಹೇಳ್ಬಿಟ್ಟು ಅವರಿಂದ ಪ್ರಾರ್ಥನೆ ಮಾಡಿಸಿದ್ದೀನಿ ನಾನು.